ಮಾನ್ಯ ಅಧ್ಯಕ್ಷರೇ, ನಿಯಮ 5 ಉಲ್ಲಂಘಿಸಿ ಯಾವುದೇ ಲೈಸೆನ್ಸ್ ಅನ್ನ ನೀಡಿಲ್ಲ ಅಂತ ಹೇಳಿ ಮಾನ್ಯ ಸಚಿವರು ಉತ್ತರವನ್ನ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಆದ್ರೆ ನಾನು ಸದನಕ್ಕೆ ದಾಖಲೆಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಂದಿದ್ದೀನಿ ಮಾನ್ಯ ಅಧ್ಯಕ್ಷರೇ. ಅನೇಕ ಕಡೆ ನಮ್ಮ ಕಲಬುರಗಿಯಲ್ಲಿ ಅಂತೂ ಮಹಿಳಾ ಕಾಲೇಜಲ್ಲಿ, ಡಿಗ್ರಿ ಕಾಲೇಜ್ ಇದೆ ಅಧ್ಯಕ್ಷರೇ, ಸುಮಾರು 3,000 ಮಹಿಳೆಯರು ಆ ಕಾಲೇಜಲ್ಲಿ ಕಲಿತಾರೆ ಅಧ್ಯಕ್ಷರೇ. ಆ ಕಾಲೇಜಿನ ಗೇಟ್ ಎದುರುಗಡೆನೆ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನು ಓಪನ್ ಮಾಡಿದ್ದಾರೆ ಅಧ್ಯಕ್ಷರೇ. ಇವತ್ತು ದೇವಸ್ಥಾನ ಆಗಿರ್ಬೋದು, ಅನೇಕ ಕಡೆ ಸಾರ್ವಜನಿಕರು ವಾಸ ಮಾಡುವಂತ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಇರ್ಬೋದು, ಸ್ಕೂಲಲ್ಲಿ ಇರ್ಬೋದು, ಆ ಎಲ್ಲ ಕಡೆನೂ ಕೂಡ ಇವತ್ತು ವೈನ್ ಶಾಪ್ಗಳನ್ನು ಓಪನ್ ಆಗ್ತಾ ಇದ್ದಾವೆ ಅಧ್ಯಕ್ಷೆ. ಮತ್ತು ಅದ್ರ ಜೊತೆಯಲ್ಲಿ ವಿಶೇಷವಾಗಿ ಹಳ್ಳಿಯಲ್ಲಿ ಮತ್ತು ಸ್ಲಮ್ಗಳಲ್ಲಿ ಅಧ್ಯಕ್ಷೆ, ಕಿರಾಣಾ ಶಾಪ್ ಅಲ್ಲಿ ಮತ್ತು ಪಾನ್ ಶಾಪ್ ಅಲ್ಲೂ ಕೂಡ ಇವತ್ತು ಬಾಟ್ಲಿಗಳನ್ನ ಸಿಗ್ತಾ ಇದಾವೆ ಮಾನ್ಯ ಅಧ್ಯಕ್ಷ. ಸ್ಕೂಲಲ್ಲಿ ಮಾಡಿದಾರೆ ಅಂತ ಹೇಳ್ತಾರೆ. ಹಾ ಅಧ್ಯಕ್ಷ, ಸ್ಕೂಲಲ್ಲಿ ಮಾಡಿದಾರ. ಕೇಳೋಣ ಮಾನ್ಯ ಅಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದ್ ನಿಮಿಷ. ಅದಕ್ಕೆ ಇದಕ್ಕೆ ಅಣ್ಣ ಒಂದ್ ನಿಮಿಷ. ಮಾನ್ಯ ಸಭಾಧ್ಯಕ್ಷರೇ, ನಿನ್ನೆ ಕೂಡ ನಾವು ಮತ್ತೆ ಮಾನ್ಯ ಶಾಸಕರು ಮಾತನಾಡ್ತಾ ಇದ್ವಿ ಅಧ್ಯಕ್ಷ. ಇದು ನಮ್ಮ ಜಿಲ್ಲೆಯಲ್ಲಿ ಇತ್ತೀಚೆಗೆ ಬಹಳಷ್ಟು ಆಗಿದೆ. ಒಂದು ಕಡೆ ಅಬಕಾರಿಯಿಂದ ಸಿಕ್ಕಂಗ್ ಲೈಸೆನ್ಸ್ ಕೊಡ್ತಾ ಇದ್ದಾರೆ, ಇನ್ನೊಂದು ಕಡೆ ಏನು ರಿಕ್ರಿಯೇಷನಲ್ ಗೇಮಿಂಗ್ ಲೈಸೆನ್ಸ್ಗಳು ಕೂಡ ಸಿಟಿನಲ್ಲಿ ನಾವು 5-6 ವರ್ಷದಿಂದ ನಾವು ಎಲ್ಲೂ ಕೊಟ್ಟಿರಲಿಲ್ಲ. ಅದು ಕೂಡ ಇದಕ್ಕೆ ಸೇರಿಸ್ಬಿಟ್ಟು ಮೊನ್ನೆ ಬೊಮ್ಮಾಯಿ ಸಾಹೇಬರು ಕೂಡ ಅವರು ಇದು ನಮ್ಮ ಜಿಲ್ಲೆಗೆ ಬಂದಾಗ ಮೊದಲನೇ ಪ್ರಶ್ನೆ ಅವ್ರದ್ದು ಅದೇ ಇತ್ತು ಅಧ್ಯಕ್ಷರೇ ಮೀಟಿಂಗ್ನಲ್ಲಿ. ಹೆಂಗೆ ನೀವು ಇಷ್ಟೊಂದು ಲೈಸೆನ್ಸ್ಗಳು ಕೊಡ್ತಾ ಇದ್ದೀರಾ, ಅಬಕಾರಿ ಇಲಾಖೆ ಇರ್ಬೋದು ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಂದ್ಬಿಟ್ಟು. ಮತ್ತೆ ಇವರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಸಭಾಧ್ಯಕ್ಷರೇ, ಇಲ್ಲ ಶಾಸಕರು ದಾಖಲೆ ಸಮೇತ ಇದೆ ಅಂತಾರೆ. ಅಂದ್ರೆ ಇದು ಉತ್ತರ ತಪ್ಪಲ್ವಾ? ಕೇಳೋಣಲ್ಲ ಈಗ ಅವ್ರ ಅದೇ. ಈಗ ಏನಾಗಿದೆ ಅಂದ್ರೆ ಎಲ್ಲಾ ಹೋಟೆಲ್ಗಳಲ್ಲಿ, ಹಳ್ಳಿಗಳಲ್ಲಿ, ಜೋಪಡಿಗಳಲ್ಲಿ ಮಾರಾಟ ಆಗ್ತದೆ. ಅವ್ರನ್ನ ಕರೆದು ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ, ನಮ್ಗೆ ಟಾರ್ಗೆಟ್ ಇದೆ ಸರ್, ನಾವೇನ್ ಮಾಡ್ಬೇಕು ಅನ್ನೋ ಮಟ್ಟಕ್ಕೆ ಅಧಿಕಾರಿಗಳು ನಮಗೆ ಚರ್ಚೆ ಮಾಡ್ತಾರೆ. ಸಚಿವರು ಹೇಳಿ ಒಂದ್ಸಲ ಉತ್ತರ ಹೇಳಿ. ಅವ್ರು ಒಂದ್ಸಲ ಹೇಳಿ ಉತ್ತರನೇ ಹೇಳಿದೆ ನೀವು. ಇವತ್ತು ನಮ್ಮ ಭಾಗದಲ್ಲಿ ಕೂಡ ಬಿಡ್ನಾಳ್ ಅನ್ನುವಂತ ಭಾಗದಲ್ಲಿ ಎಲ್ಲಿ ಶಾಲೆ ಅದಾವ ಅದ್ರ ಪಕ್ಕದಲ್ಲೇ ಬೆಳಗ್ಗೆ 4 ಗಂಟೆಯಿಂದಾನೇ ಪ್ರಾರಂಭ ಆಗಿರ್ತಾವ. DC ಅವ್ರ ಗಮನಕ್ಕೂ ಕೂಡ ತಂದಿದ್ದೀನಿ. ಆದ್ರೆ ಇಲ್ಲಿವರೆಗೂ ಕೂಡ ಅದು ಯಾವ್ದು ಕೂಡ ಕ್ರಮ ತೆಗೆದುಕೊಳ್ತಾ ಇಲ್ಲ. ಸಚಿವರು. ಮಾನ್ಯ ಅಧ್ಯಕ್ಷರೇ, 100 ಅಡಿ ಅಂತರದೊಳಗಡೆ ಶಾಲಾ ಕಾಲೇಜು, ಸ್ಕೂಲು, ಹಾಸ್ಪಿಟಲು, ಪ್ರಿಡಾಮಿನೆಂಟ್ಲಿ SC/ST ಲಿವಿಂಗ್ ಏರಿಯಾಸು ಅಲ್ಲಿ ಇರಬಾರ್ದು ಅಂತ ರೂಲ್ 5 ಅಲ್ಲಿ ಇದೆ ನಮ್ಮ ಇಕ್ಸದಲ್ಲಿ. ಅದು ನಮ್ಮಲ್ಲಿ ಯಾವುದು ನಮ್ಮ ಗಮನಕ್ಕೆ ಬಂದಿಲ್ಲ. ಗುಲ್ಬರ್ಗದಲ್ಲಿ 111 ಲೈಸೆನ್ಸ್ ಇಶ್ಯೂ ಮಾಡಿದ್ದೀವಿ. ಸಿಟಿಯಲ್ಲಿ 286 ಜಿಲ್ಲೆಯಲ್ಲಿ ಪೂರ್ತಿ ಇದೆ. ಆ ಥರ ನಿರ್ದಿಷ್ಟವಾದ ಪ್ರಕರಣ ಇದ್ರೆ ನಾವು ಅದ್ರ ಬಗ್ಗೆ ಕ್ರಮ ತಗೊಂತೀವಿ. ಅಲ್ಲ, ಅವ್ರು ಗುಲ್ಬರ್ಗ ಇದೆ ಅಂತ ಹೇಳ್ತಾರೆ ಅಧ್ಯಕ್ಷ. ದಾಖಲೆಗಳು ಕೂಡ ಇದಾವೆ. ಆ ಕಾಲೇಜಿನ ಪ್ರಾಂಶುಪಾಲರು ಕೂಡ ಪತ್ರ ಬರೆದಿದ್ದಾರೆ ಇಲಾಖೆಗೆ, ಯಾವುದೇ ಒಂದು ಕ್ರಮವನ್ನ ತಗೋತಾ ಇಲ್ಲ. ಒದಗಿಸಿದ್ರೆ ನಾನು ಅದನ್ನ ಇನ್ವೆಸ್ಟಿಗೇಟ್ ಮಾಡಿ ತಗೊಂತೀನಿ. ಇಲ್ಲ ಅಧ್ಯಕ್ಷರೇ, ಅಂದ್ರೆ ಉತ್ತರ ತಪ್ಪಿದೆ ಅಲ್ಲ ಅಧ್ಯಕ್ಷರೇ? ಅವ್ರಿಗೆ ಮಾಹಿತಿ ಇಲ್ಲ, ಅಧಿಕೃತವಾಗಿ ಇಲಾಖೆ ಮಾಹಿತಿ ಯಾವ್ದು ಶಾಸಕರು ಕೊಡ್ತಾ ಇದ್ದಾರೆ, ಶಾಸಕರು ಯಾವ ಮಾಹಿತಿ ಕೊಡ್ತಾರೋ ಸರ್ಕಾರದ ವ್ಯವಸ್ಥೆಯಲ್ಲಿ ನಿಮ್ಗೆ ಗೊತ್ತಿಲ್ಲ. ಅದ್ಯಾವುದೋ ಪ್ರಿಯಾಂಕಾ, ಅದ್ಯಾವುದೋ ಅನಧಿಕೃತ ಇರಬೇಕು, ಅದನ್ನ ಮಾಹಿತಿ ಕೊಟ್ರೆ ಅದನ್ನ ಕಾನೂನು ಪ್ರಕಾರ ಕ್ರಮ ಅದಕ್ಕೆ ಇಲ್ಲ. ನೀವು ದಾಖಲೆ ಶಾಸಕರು ಏನ್ ಹೇಳಿದ್ದಾರೆ ಆ ದಾಖಲೆಯನ್ನ ಸಚಿವರಿಗೆ ಕೊಡ್ಲಿ, ಸಚಿವರು ಕಾನೂನು ಪ್ರಕಾರ ಅದು ಕ್ರಮ ತೆಗೆದುಕೊಳ್ತೀವಿ. ಅವರು ಕೇಳ್ತಾ ಇರೋದು ಇದು ಅಧಿಕಾರಿಗಳಿಗೆ ಮಾಹಿತಿ ಇಲ್ವಾ? ಅಧಿಕಾರಿಗಳು ಬೆಳಗ್ಗೆ 8 ಗಂಟೆಗೆ ಪ್ರಾರಂಭ ಆಗುತ್ತೆ ಅಧ್ಯಕ್ಷರೇ. ವೈನ್ ಶಾಪ್ಗಳು, ಔಷಧ ಅಂಗಡಿಗಳು ಪ್ರಾರಂಭ ಆಗಲ್ಲ. ಆದ್ರೆ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 12 ಗಂಟೆಗೆ ನಿಮ್ ಗಮನದಲ್ಲೂ ಇರ್ಲಿ. ಒಂದ್ ನಿಮಿಷ, ಇದು ಒಬ್ಬರ ಪ್ರಶ್ನೆ ಅಲ್ಲ. ಇಡೀ ರಾಜ್ಯದಲ್ಲಿ ಈ ರೀತಿ ಅನಧಿಕೃತ ಸರಾಯಿಗಳು ಮಾರಾಟ ಹೆಚ್ಚಾಗಿದೆ. ಅದಕ್ಕೆ ಕಾರಣ ಅಂದರೆ ಇಲ್ಲಿ ಸರ್ಕಾರದ ವತಿಯಿಂದ ಟಾರ್ಗೆಟ್ ಕೊಡ್ತಾ ಇರೋದು ಹೆಚ್ಚಾಗಿದೆ. ಇದು ನಿರಂತರವಾಗಿ ಈ ಅಧಿವೇಶನದಲ್ಲಿ ಚರ್ಚೆ ಆಗಿದೆ. ಇದೇನೋ ಈಗಲೇ ಆಗಿದೆ ಅಂತಲ್ಲ, ಹಿಂದಿಂದಲೂ ಆ ರೀತಿ ವಿಷಯಗಳು ಚರ್ಚೆ ಆಗ್ತಾ ಇದೆ. ಅದನ್ನು ತಾವೂ ಸಹ
ಈ ಅನಧಿಕೃತವಾಗಿ ಮಾರಾಟ ಮಾಡೋದನ್ನ ನೀವು ನಿಲ್ಲಿಸೋದಕ್ಕೆ ನಿಮ್ಮ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟು ಅವರು ಅದನ್ನು ನಿಲ್ಲಿಸದೆ ಹೋದ್ರೆ ಗ್ರಾಮೀಣ ಭಾಗದಲ್ಲಿ ಬಹಳ ಅಥವಾ ನಗರ ಭಾಗದಲ್ಲಿ ಬಹಳ ದೊಡ್ಡ ಜನರ ಅಸಮಾಧಾನ ಇದೆ. ವಿಶೇಷವಾಗಿ ಮಹಿಳಾ ಸಂಘಗಳು ಸಹ ಇದರ ಬಗ್ಗೆ ತಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಅದನ್ನ ಬಿಗುವ ಕ್ರಮ ತೆಗೆದುಕೊಳ್ಬೇಕು. ಒಂದ್ ನಿಮಿಷ, ಹೋಮ್ ಮಿನಿಸ್ಟರ್ ಕೊಡ್ತಾ ಇದ್ದಾರೆ, ಒಂದು ಉತ್ತರ ಹೇಳ್ತಿದ್ದಾರೆ ತಡ್ರಿ. ಕುಮಾರಸ್ವಾಮಿ ಅವರು ಹೋಮ್ ಮಿನಿಸ್ಟರ್ ಒಂದು ಉತ್ತರ ಹೇಳ್ತಾರೆ. ಮಾನ್ಯ ಸಭಾಧ್ಯಕ್ಷರೇ, ನೀವು ಹೇಳಿರೋದೆಲ್ಲವೂ ಕೂಡ ಸತ್ಯ ಇದೆ. ಒಂದು ಕಡೆ ಟಾರ್ಗೆಟು, ಇನ್ನೊಂದು ಕಡೆ ನಿಯಂತ್ರಣ. ಇದನ್ನು ಯಾವ ರೀತಿ ಮಾಡ್ಬೇಕನ್ನುವಂಥದ್ದು ಭಾಳ ದೊಡ್ಡ ಜಿಜ್ಞಾಸೆ ನಡೀತಾ ಇದೆ. ಆದಾಗ್ಯೂ ಕೂಡ ಇಲ್ಲಿ ಎತ್ತಿರುವಂಥ ಪ್ರಶ್ನೆಯಲ್ಲಿ ಕಲಬುರಗಿಯಲ್ಲಿ ನೇಮಭಾರವಾಗಿರುವಂಥದ್ದು ಶಾಸಕರು ನಮ್ಮ ಗಮನಕ್ಕೆ ತಂದರೆ ಮತ್ತು ಎಲ್ಲೆಲ್ಲಿ ಬೇರೆ ಕಡೆ ಎಲ್ಲಿದೆ ಗಮನಕ್ಕೆ ತಂದರೆ ಅವುಗಳನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಕಾನೂನಾತ್ಮಕವಾದಂಥ ಕ್ರಮಗಳನ್ನು ಜರುಗಿಸ್ತೇವೆ. ಓಕೆ ಸರ್, ಲಿಂಗೇಶ್ ಅಧ್ಯಕ್ಷ